ಮೋಟಾರ್ ಸೈಕಲ್ ಕಳ್ಳರ ಹೆಡೆಮುರಿ ಕಟ್ಟಿದ ಅತನಿ ಪೊಲೀಸರು ಹಲವು ದಿನಗಳಿಂದ ತಾಲೂಕಿನಲ್ಲಿ ಖದಿಮರು ಸುಮಾರು 6ಕ್ಕೂ ಹೆಚ್ಚು ಬೈಕ್ ಕಳ್ಳತನ ಮಾಡಿ ಪರಾರಿಯಾಗಿದ್ದನ್ನು ಮನಗಂಡು ಪೊಲೀಸ್ ಅಧೀಕ್ಷಕ ಲಕ್ಷ್ಮಣ್ ನಿಂಬರ್ಗಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಮಹಾನಿಂಗ್ ನಂದಗಾವಿ ಡಿವೈಎಸ್ಪಿ ಎಸ್ವಿ ಗಿರೀಶ್ ಸಿಪಿಐ ಶಂಕರಗೌಡ ಬಸನಗೌಡ ಪಿಎಸ್ಐ ಕುಮಾರ್ ಹಾಡ್ಕಾರ್ ಇವರ ನೇತೃತ್ವದಲ್ಲಿ ಬಲೆ ಬೀಸಿ 3 ಜನ ಆರೋಪಿತರನ್ನು ಬಂಧಿಸಿದ್ದಾರೆ ಬಂಧಿತರು ಆನಂದ್ ಗುಳಗಾವಿ ಮತ್ತು ಪವನ್ ಗಾಯಕ್ವಾಡ್ ಸತ್ತಿ ಗ್ರಾಮದವರು ವಿಕ್ರಮ್ ಸಾಳುಂಕೆ ಬರಮಕೋಡಿ ಗ್ರಾಮದವರು ಎಂದು ತಿಳಿದು ಬಂದಿದೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನಿರ್ದೇಶನದಂತೆ ಡಿವೈಎಸ್ಪಿ ಎಸ್ವಿ ಗಿರೀಶ್ ಹಾಗೂ ಸಿಪಿಐ ಶಂಕರಗೌಡ ಬಸನಗೌಡ ಅವರ ಮಾರ್ಗದರ್ಶನದಂತೆ ಪಿಎಸ್ಐ ಕುಮಾರ್ ಹಾಡ್ಕರ್ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳ ತಂಡ ರಚನೆ ಮಾಡಿ ಸತತ ಕಾರ್ಯಾಚರಣೆ ನಡೆಸಿ ಮೋಟಾರ್ ಸೈಕಲ್ ಕಳ್ಳರ ಹೆಡೆಮುರಿ ಕಟ್ಟುವಲ್ಲಿ ಅತನಿ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ ಈ ವೇಳೆ ವಿಜಿಆರ್ ಬಿಜೆ ತಳವಾರ್ ಎಎ ಇರಕರ್ ಜಿಎಚ್ ಹೊನವಾಡ್ ಜಮೀರ್ ಡಾಂಗೆ ಕೆಬಿ ಸಿರಗುರ್ ಆರ್ಸಿ ಹಾದಿಮನಿ ಎಂಎನ್ ಖೋತ್ ಸೇರಿದಂತೆ ಇತರರು ಪತ್ತೆ ತಂಡದಲ್ಲಿ ಭಾಗಿಯಾಗಿದ್ದರು ಪೊಲೀಸ್ ಕಾರ್ಯಕ್ಕೆ ಜನಸಾಮಾನ್ಯರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಐಸಿಬಿ ನ್ಯೂಸ್ಗಾಗಿ ಅತನಿ ಕಾಗವಾಡದಿಂದ ಕಲ್ಲಪ್ಪ ಕನ್ನಾಳರ ವರದಿ